चंगाई मारू इंदु नानी को रेसिपी काटुरेन சமையல்ல உண்டு அதுக்கு ஒரு நல்ல ரெசிபி நான் ஒரு மூத்திர ஹனி ஆர்டர் ஆக்கிறேன் சாணி செந்து ஒரிஜினல் ಹನಿ ಹಾಕಿರೋದು ನೋಡ್ಕೊಂಡು ಉಂಟಾ ಹಿಂಗ ಉಪ್ಪಿನ ಅಂಗಡಿಗೆ போயிங்க இப்போ நான் இது ಹಾಕ್ರೆ பூகாயில் நீங்க நீங்க ஆர்டர் ஆக்கா கொரியர் ஆக்குறாரு ஹனி இப்போ நீங்க மறந்தங்க நான் கரண்ட் காட்டுறேன் பீஸ் இஞ்சி எடுத்து நீங்க ಈ ಸೈಡ್ ಹಾಕೊಂಡು ஒரு புதினா இடணும் நல்ல குத்தோணும் இதுலோ తెల్ల தண்ணி బీతోను ಚಪ್ಪೆ ತಣ್ಣಿ ಬೀತಾರಲ್ಲ ಚಪ್ಪೆ ತಣ್ಣಿ ಬೀತೋನು ಸ್ಟ್ರೈನರ್ ಗಿಟ್ಟು ಸ್ಟ್ರೈನ್ ಹಾಕ್ರೆ ಬಂದು ಇಪ್ಪ ಇದ್ರ ಚಂದ ಫುಲ್ ನೀಟ್ ತಣ್ಣಿ ಹರ್ಕೊನು ಕುದಿಗಿರಾಯ್ತಿತ್ತು ಹಿಂಗನ ಬೆಚ್ಚಿ ಬಿಡೋನು ಅಡ್ಡಿಲ್ ಇಂಜಿರೋ ನೂಲ್ ಬಲ ಬಂದು இப்போ நான் இದ್ರ தெல் தட்டி இதுக்கு வீத்துறேன் இப்போ இதரோட இன்னங்க யூஸ் ஆக்குற அக்சானி இப்போ நான் இதுக்கு அக்சானி ಬೀತಿಯೋಲ್ಲ ಇದರ ಚಂದ ಮಿಕ್ಸ್ ಹಾಕೋನು ಕಾಪುರ ಹನಿ ಎಲ್ಲ ಕುಮ್ಮಂಡ ಒರಿಜಿನಲ್ ಹನಿ ಅಲ್ಲ ಹನಿ ಆಯ್ತು ಒರಿಜಿನಲ್ ಹನಿ ಉಂಟಾ ಹಿಂಗ ಅಂಗಡಿಗೆ போயிட்டு ನೋಕ ಹಂಗ ನೀನ್ ರೆಡಿ ಹಾಕೋರು ಚಂತ ಅಕ್ಸಾ ನಾಡಿರಂಗಲ್ ಯೂಟ್ಯೂಬ್ ಚಾನಲ್ ಉಂಡು ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇಡ್ರೆ ಅಲ್ಲಿ ಫೇಸ್ಬುಕ್ ಪೇಜ್ ಉಂಡು ಇನ್ಸ್ಟಾಗ್ರಾಮ್ ಪೇಜ್ ಉಂಡು ಇಂಥವ್ರು ಚೆಕ್ ಹಾಕುರು ಎಲ್ಲ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇಡ್ರೆ ಇಪ್ಪ ಇದ್ರ ಕುರ್ಚಿ ಕಾಟ್ರೆ ಚಮೆಲ್ಲ ಬಣ್ಣುಂಟಾ ಹಿಂಗ ಇದೇ ಮರಂದ್ ಹಾಕಿ ತಂಡು இன்னொரு ரெசிபி காட்டுறேன் இதுக்கு தெல்ல ஹனி இட்ரு தெல்ல பெப்பர் பவுடர் இடணும் இல்லை மிக்ஸ் ஆக்கணும் ಅವು ಚಮ ಬಣ್ಣು ಉಂಟಾ ಈಗ ಇದೇ ಮರಿಂದ ಹಾಕಿ ತಂದು ಕಾಂಟ್ಯಾಕ್ಟ್ ನಂಬರ್ ಬೇನುಂಟಾಯಿ ಕಾಮೆಂಟ್ಸ್ ಹಾಕುರು वीडियो ನಿಮಗೆ ಇಷ್ಟ ಅಂತ ಲೈಕ್ ಹಾಕುರು ಶೇರ್ ಹಾಕುರು ಸಬ್ಸ್ಕ್ರೈಬ್ ಹಾಕುರು ಇನ್ಶಾಅಲ್ಲಾ ನಾ ನೆಕ್ಸ್ಟ್ ವಿಡಿಯೋಲ್ ಬಂದೆ ಅಸ್ಸಲಾಮು ಅಲೈಕುಂ फिर से कट चंगाई मार।